ಕೊಳಲಗಿರಿಯಲ್ಲಿ ಕೊಳಲು ಇಲ್ಲ, ವೇಣೂರಿನಲ್ಲಿ ವೇಣು ಇಲ್ಲ. ಎರಡೂ ಕಡೆ ಇರುವುದು ಜುಳುಜುಳು ನೀರಿನ ನಾದ. ಕೊಳಂಬೆ, ಕುಳಂಬೆ, ಕೊಳಲ, ಕೊಳಲಗಿರಿ ಈ ಪರಿಯ ಎಲ್ಲವೂ ಒಂದೇ ಮೂಲದ ನುಡಿ ಮತ್ತು ನೆಲದನಿಯಾಗಿದೆ. ಬೆಂಗಳೂರಿನ ಮುನ್ನೆಕುಳಲ ಮತ್ತು ವೇಣೂರು ಬಳಿಯ ಕುಳಲ ಪಲ್ಕಿ ಇವುಗಳಲ್ಲಿನ ಕುಳಲ ಒಂದೇ. ಇಲ್ಲಿ ಮಳೆಗಾಲದಲ್ಲಿ ಒಂದು ನೀರಿನ ಅಲೆಯ ನೀರ ಹೆಜ್ಜೆಯ ತಾತ್ಕಾಲಿಕ ಕೊಳ ಉಂಟಾಗುತ್ತದೆ. ಕೊಳಲಗಿರಿಯಲ್ಲಿ ಕೊಳ, ಅಲ, ಗಿರಿ ಸೇರಿಕೊಂಡಿದೆ. ಎಲ್ಲ ಕುಳಲ ಕೊಳಂಬೆಗಳು ಗುಡ್ಡೆಗಳೇ ಆಗಿದೆ. ಇದರ ಇನ್ನೊಂದು ಬಗೆ ಕೊಳಂಬೆ, ಕುಳಂಬೆ. ಇಲ್ಲಿ ನೀರಿನ ಹೆಜ್ಜೆಯು ಮಳೆಗಾಲದಲ್ಲಿ ಅಂಬಿನಂತೆ ಹಾಯುತ್ತವೆ. ಇದಕ್ಕೆ ಜೊತೆಯಾಗಿ ಅಂಬು ತೀರ್ಥದಂತವೂ ಕೂಡ ಇದೆ. ವೇಣೂರು ಎಂಬುವುದು ಮೂಲದಲ್ಲಿ ಏಣೂರು. ಇಲ್ಲಿ ಪಟ್ಟಣವು ನದಿಯ ಏಣಿನ ಮೇಲೆ ಹುಟ್ಟಿದೆ. ಬ್ಯೂರೋ ರಿಪೋರ್ಟ್, V4 ನ್ಯೂಸ್, ಪೇರೂರು. ಯಾವ ಲೇಟ್ ಆಗಿ పోయి ಈ ಫರ್ನಿಚರ್ ಹೆಂಗ್ ಮಸ್ತ್ ಇಷ್ಟ ನಿಲ್ಲಡಿ ಬತ್ತಂ పోయి ಬಾಬಾ ಇಲ್ಲ ಮಸ್ತ್ ಖುಷಿ ಆಗ್ಬಿಡು ಬಾಬಾ ಕುಲ್ಲರ್ನ ಬಿಡ್ಸೋದಿಚ್ಚಿಗೆ ಅಂದ್ ಕೈತಲ್ ನಿಲ್ಲಡ್ ಮಾತಾಡಲು ವೀಕಿದೆ ಫರ್ನಿಚರ್ ಉಂಡು ಈರಿಂಗ್ ದಾಲ್ ದೆತ್ಕೋರ್ ಬಿನೆಜಿ ಪೋಲೇರ್ ಬೇಬಿ